ಕೊಲೆಗಳನ್ನ ನಾವು ನೋಡ್ಬಿಟ್ಟಿದ್ವಿ. ನಾವು ಏನು ಮಾಡೋಕ್ಕಾಗಲ್ಲ, ಅಳಬೇಕು, ಹತ್ಬಿಟ್ಟು ಸುಮ್ಮನಾಗಬೇಕು. ಯಾರೂ ಅಳಬೇಡಿ ಇನ್ಮೇಲೆ, ಯಾಕೆ ಅಳಬೇಡಿ ಅಂತಂದ್ರೆ ನಿಮ್ಮ ದುಃಖ ಹೊರಟೋಗುತ್ತೆ. ನಾನು ಹತ್ತಿಲ್ಲ, 3 ದಿವಸದಿಂದ ನಾನು ಸ್ಟೇಟ್ಮೆಂಟೇ ಮಾಡಿಲ್ಲ, ನಾನು ಹೋಮ್ದಲ್ಲಿದ್ದೆ. ಇವತ್ತು ತುಮಕೂರಿನಲ್ಲಿ ನಾನು ರಾತ್ರಿ ಓಮ್ದಿಂದ ಕರ್ಕೊಂಬರೋಕ್ಕೆ ನಮ್ಮ ಮಂಜು ಭಾರ್ಗವ ನೇರವಾಗಿ ನಾನು ಡಾಬಾಸ್ಪೇಟೆಗೆ ಬಂದು, ಇಲ್ಲ ನೀವು ನಾಳೆ ಬರಲೇಬೇಕು, ಬಂದೆ. ಆ ಎಳೆ ಹುಡುಗನ್ನ ನೀವು ಹೊಡೆದಿದ್ದೀರಲ್ಲ, ನೀವು ಹೊಡಿತಿರೋದು ಯಾರನ್ನ ಅಂದರೆ, ನಾನು ಯಾರ ಕನಯ್ಯ ಅನ್ನೋ ಟೈಲರ್ನ, ಟೈಲರ್ ನೋಡಿದ್ದೀರಾ? ಏನಲ್ಲ ಅಷ್ಟೇ ಶಕ್ತಿ. ಇನ್ಯಾರು ನೋಡಿದ್ದೀರಾ? ಯಾರು ಆಟ ಆಡಿರೋದನ್ನ, ಇನ್ಯಾರು ಕೂಲಿ ಮಾಡೋರು? ನಿಮ್ಮ ಕೈಲಿ ನಾನು ನೋಡಿರೋಷ್ಟು ಧೈರ್ಯನೂ ಇಲ್ಲ, ಶಕ್ತಿನೂ ಇಲ್ಲ, ನೀವು ಹೊಡೀರಿ ನನ್ನ. ಏಯ್ ಎಸ್ ಡಿ ಪಿ ಐ, ಪಿ ಎಫ್ ಐ ಬಂದಿಗಳ, ನಿಮ್ಮ ಕೈಲಿ ದಮ್ಮಿ ಇದ್ರೆ ನನ್ನನ್ನು ಎತ್ತಿರಿ. ಚಾಲೆಂಜ್, ಓಪನ್ ಚಾಲೆಂಜ್. ನಿಮ್ಮ ಕೈಲಿ ಆಗುತ್ತಾ ಕಟೀಲ್ ನಳಿನ್ ಕುಮಾರ್ ಎತ್ತಿರಿ? ನಿಮ್ಮ ಕೈಲಿ ಆಗುತ್ತಾ ಬೊಮ್ಮಯ್ಯವ್ರನ್ನ ಎತ್ತಿರಿ? ನಿಮ್ಮ ಕೈಲಿ ಆಗುತ್ತಾ ಓಮ್ ಮಿನಿಸ್ಟರ್ನ ಎತ್ತಿರಿ? ನಿಮ್ಮ ಕೈಲಿ ಆಗಲ್ಲ ಕಂಡ್ರಲ್ಲಿ ಹಂದಿ ನಾಯಿಗಳು ನೀವು. ನಿಮ್ಮ ಕೈಲಿ ಆಗೋದೇ ಪಾಪ ಯಾರೋ ಬಡಪಾಯಿಗಳನ್ನ ಎತ್ತ, ಅವ್ರನ್ನ ಎತ್ಬಿಟ್ಟು ತೋರಿಸ್ಕೊಂಬಿಡೋದು. ನಾನು ಹೊಡೆದು ಬಿಟ್ಟೆ, ನಾನು ಹೊಡೆದು ಬಿಟ್ಟೆ. ಏನು ಹೊಡೆದಿದ್ಯಾ ನೀನು? ಅವಿವೇಕಿ, ಯುದ್ಧ ಅಂತ ಅಂದರೆ ಸಮಬಲರ ಜೊತೆನಲ್ಲಿ ಮಾಡಬೇಕು, ನನಗೋ ಅವನಿಗೋ. ನಾನು ಯಾರೋ ಅಮಾಯಕ್ರನ್ನ, ಆ ಎಳೆ ಹುಡುಗನ ಹೋಗಿ ಹೊಡೆದಿದ್ರಲ್ಲ ನೀವು, ಅವನು ನಾನು ಆ ಅರ್ಶಿನ ಎದೆ ಮೇಲೆ ಬೆಂಕಿ ಅಗ್ನಿ ಸ್ಪರ್ಶ ಮಾಡುವಾಗಲೇ ಹೇಳಿದೆ, ಹಂದಿ ಹೊಡೆದಂಗೆ ಹೊಡಿತೀವಿ ನಾವು ಅಂತ. ಈ ಕಾಲ ಬಂದಿದೆ, ಕಾಯೋಷ್ಟು ಕಾಯ್ತಾ ಇದ್ದೀವಿ, ಕಾದಾಗೋಗಿದೆ. ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು 3 ದಿವಸ ಗಡುವು ಕೊಟ್ಟಿದ್ದೀವಿ. ತುಮಕೂರಿನ ಬಜರಂಗದಳ ಹಾಗೂ ಹಿಂದೂ ಪರ ಕಾರ್ಯಕರ್ತರು 3 ದಿವಸದೊಳಗಾಗಿ ಅವ್ರು ಎನ್ಕೌಂಟರ್ ಆಗಲಿಲ್ಲ ಅಂತಂದರೆ ತುಮಕೂರಿನಿಂದ ಪಾದಯಾತ್ರೆ ಸಿ ಎಂ ಮನೆ ಹತ್ರಕ್ಕೆ ಬರ್ತೀವಿ. ಬೊಮ್ಮಯ್ಯವರೇ, ದಯವಿಟ್ಟು ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ. ರಾಜ್ಯ ನಿಮ್ಮ ಮೇಲೆ ಬಿದ್ದುಬಿಟ್ಟಿದೆ, ಬಿ ಜೆ ಪಿ ಸರ್ಕಾರದ ಮೇಲೆ ಬಿದ್ದಿದೆ. ಅಸಹ್ಯ ಅನಿಸುತ್ತೆ ನಿಮ್ಮ ಹಸುರಾಗಿ ನಮ್ಮ ಬಳೆಗಳನ್ನು ನೋಡ್ತಾ ಇದ್ದರೆ. ದಯವಿಟ್ಟು ಬಳೆಗಳೇ, ಅದು ನಾನು ಸರ್ಕಾರನ ನಿಂದಿಸ್ತಾ ಇಲ್ಲ, ಆದರೆ ನಿಮ್ಮನ್ನು ನೀವು ಉಳಿಸ್ಕೋಬೇಕು ಅನ್ನೋದಾದರೆ ಇವರು ಕಾಂಗ್ರೆಸ್ಸಿಗರು ಮಾಡ್ತಾ ಇರ್ತಕ್ಕಂಥ ತಂತ್ರಗಾರಿಕೆನೆ ನೀವು ಮಾಡಿ ಒಡೆದು ಬಿಸಾಕಿ. ಒಂದು ತಲೆಗೆ 10 ತಲೆ ತೆಗೀರಿ, ಒಂದಕ್ಕತ್ತು. ನಾನು ಅವತ್ತೇ ಹೇಳಿದ್ದೆ, ಭಾರಿ ಕಾಂಟ್ರವರ್ಸಿ ಮಾಡಿದ್ರು, ಎಡಚರು ಪಡಚರು ಎಲ್ಲ ಸೇರಿಕೊಂಡು 1 ತಲೆಗೆ 1 ತಲೆ ಅಂತಲೇ ಅಂತ. ಖಂಡಿತ ಅದಾಗಬೇಕು. ಒಂದು ಕತ್ತು ತಲೆ ತೆಗೆದ್ರೆ ಮಾತ್ರ ಇದು ನಿಲ್ತದೆ, ಇಲ್ಲದೆ ಹೋದ್ರೆ ನಿಲ್ಲಲ್ಲ. ಹಿಂದೂ ಬಾಂಧವರು ಜಾಗೃತರಾಗಿ ನಿಮ್ಮ ಸೇಫ್ಟಿ ನೀವು ನೋಡ್ಕೊಳ್ಳಿ.